ನಮಸ್ಕಾರ ಮೇಡಮ್. ನಮಸ್ಕಾರ ಮೇಡಮ್. ತಮ್ಮ ಪೂರ್ತಿ ಹೆಸರು? ಮಂಗಳಮ್ಮ. ಮಂಗಳಮ್ಮ ಅಂತೇಳಿ. ತಾವು ಯಾವ ಗ್ರಾಮ ಪಂಚಾಯತಿಂದ ಆಯ್ಕೆ ಆಗಿದ್ದೀರಾ? ಮದನಹಳ್ಳಿ ಗ್ರಾಮ ಪಂಚಾಯತ್. ಮದನಹಳ್ಳಿ ಗ್ರಾಮ ಪಂಚಾಯತಿಂದ ಆಯ್ಕೆ ಆಗಿದ್ದೀರಾ? ಇದೇ ಮೊದಲನೇ ಬಾರಿ ನಿಂತು ಮೊದಲನೇ ಬಾರಿ ಗೆದ್ದಿದ್ದೀರಾ? ಓಕೆ ಮೇಡಮ್. ಸರ್ ನಮಸ್ಕಾರ. ಸರ್ ನಮಸ್ಕಾರ. ಸರ್ ತಮ್ಮ ಪೂರ್ತಿ ಹೆಸರು? ಮಹಾದೇವ ಸ್ವಾಮಿ. ಮಹಾದೇವ ಸ್ವಾಮಿ ಅಂತೇಳಿ. ತಾವು ಮೇಡಮ್ ಅವ್ರಿಗೆ ಏನಾಗ್ಬೇಕು ಸರ್? ನಿಮ್ಮ ಮಿಸ್ಸಸ್ ಅವರು. ಓಕೆ ಸರ್. ಸರ್ ಮೇಡಮ್ ಅವರು ಮೊದಲನೇ ಬಾರಿ ನಿಂತು ಮೊದಲನೇ ಬಾರಿ ಗೆದ್ದಿದ್ದಾರೆ, ತಮ್ಗೆ ಹೇಗೆ ಅನಿಸ್ತಾ ಇದೆ ಸರ್? ಏನೋ ರಾಜಕೀಯ ಬೇಕಾಗಲಿಲ್ಲ ಸರ್, ಬೇಕು ಅನ್ನಿಸ್ತು, ತಾವು ನಿಲ್ಲಿಸ್ತು, ಜಯ ಗಳಿಸಿದ್ರು, ಅದರಲ್ಲಿ ಎರಡು ಮಾತಿಲ್ಲ. ನಾವು ಒಳ್ಳೆ ಕಾರ್ಯಗಳು ಕೆಲಸ ಕಾರ್ಯಗಳು ಮಾಡಬೇಕು ಮಾಡಬೇಕು ಅಂತ ಆಸೆ ಆಸೆ ಇಟ್ಕೊಂಡು ಮುನ್ನುಗ್ಗಿದ್ವಿ. ಇದು ಅಷ್ಟೇ, ಏನು ಗೌರ್ಮೆಂಟ್ ಸವಲತ್ತು ಏನು ಬರುತ್ತಾ, ಅದೇ ಜನರಿಗೆ ಸ್ವಲ್ಪ ಒತ್ತಟವಾಗಿ ಕೆಲಸ ಮಾಡ್ತಾ ಇದೀವಿ, ಆಲ್ರೆಡಿ ಮಾಡ್ತಾ ಇದ್ದೀನಿ. ಓಕೆ ಸರ್. ನನಗೆ ಖುಷಿ ಇದೆ ಅಂತ ಹೇಳ್ಬೋದು ಗೆದ್ದಿರೋದು? ಹೌದು, ಖುಷಿನೇ ಸರ್. ಓಕೆ ಸರ್. ಸರ್ ನೀವು ಯಾವ ಪಕ್ಷದ ಬೆಂಬಲಿತರಾಗಿದ್ದೀರಿ? ನಾವು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ನಿಂದ ಗುರುತಿಸ್ಕೊಂಡಿದ್ದೀರಾ? ಓಕೆ ಸರ್. ಸರ್ ಅಟ್ ಪ್ರೆಸೆಂಟ್ ಮೇಡಮ್ ಅವರು ಒಂದು ರಾಜಕೀಯಕ್ಕೆ ಬರಬೇಕು ಅಂತಂದ್ರೆ ಯಾವ್ದಾದ್ರು ಸಂಘ ಸಂಸ್ಥೆ ಕಡೆಯಿಂದ ಬಂದ್ರೆ ಇಲ್ಲ ಸ್ವಇಚ್ಛೆಯಿಂದ ಬಂದ್ರೆ? ಸ್ವಇಚ್ಛೆ ಬಂದಿರೋದು. ಸ್ವಂತ ಇಚ್ಛೆಯಿಂದ ಬಂದಿದ್ದೀರಾ? ಸ್ವಂತ ಇಚ್ಛೆಯಿಂದ. ಓಕೆ ಸರ್. ಸರ್ ನಿಮಗೆ ರಾಜಕೀಯದಲ್ಲಿ ಗುರುಗಳು ಅಥವಾ ಬೆನ್ನೆಲುಬಾಗಿ ಯಾರಿದ್ದಾರೆ ಸರ್? ನನಗೆ ಬೆನ್ನೆಲುಬಾಗಿ ಜಿ ಎನ್ ಅವರು ಇದ್ರು, ಪಕ್ಷ ಬಿಟ್ಟು ಬಂದು ಸ್ಟಾರ್ಟಿಂಗ್ ನಮ್ಮ ಜಿ ಎನ್ ಅನ್ನು. ಹೌದು. ನಮ್ಗೆ ಯಾವ್ದೋ ಲೋಪದೋಷ ಇತ್ತು, ಬೊಟ್ಟು ಬಂದು ನಮ್ಮ ಗಾಡ್ ಫಾದರ್ ಅಂತ ಶಿವಕುಮಾರ್ ಮತ್ತೆ ನಂಜುನ್ ಸ್ವಾಮಿ ಅವರು, ಅವರು ನಮ್ಮನ್ನ ಬೆಳೆಸಿ ಒಂದು ಈ ಮಟ್ಟಿಗೆ ಬರ್ಬೇಕು ಅಂದ್ರೆ ಅವರೇ ಒಂದು ಕಾರಣ ಅಂತ ಹೇಳಿ. ಕಾರಣ. ಓಕೆ ಸರ್. ಸರ್ ಪ್ರೆಸೆಂಟ್ ನಿಮಗೆ ಟೋಟಲ್ ಓಟ್ ಒಂದು ಎಷ್ಟು ಬಂದಿದೆ ಸರ್ ಈ ಬಾರಿ? ಟೋಟಲ್ 860 ಚಿಲ್ಲರೆ. 860 ಚಿಲ್ಲರೆ. ಲೀಡಿಂಗು ಸರ್? ಲೀಡಿಂಗ್ ನಮ್ದೇ ಫಸ್ಟ್. ಎಷ್ಟು ಮತಗಳು ಸರ್? 123 ಮತ. 123 ಮತಗಳ ಅಂತರದಲ್ಲಿ ಗೆದ್ದಿದ್ದೀರಾ? ಓಕೆ ಸರ್. ಸರ್ ಪ್ರೆಸೆಂಟ್ ತಮ್ಮ ಗ್ರಾಮದಲ್ಲಿ ಅತಿ ಹೆಚ್ಚು ಸಮಸ್ಯೆಗಳು ಅಂದ್ರೆ ಯಾವ್ದಿದೆ? ಸಮಸ್ಯೆ ಅಂದ್ರೆ ವಾಟರ್ ಸಪ್ಲೈ, ಬೀದಿ ದೀಪ ಮತ್ತೆ ಡ್ರೈನೇಜ್, ಮೂರು ಬಿಟ್ಟರೆ ಇನ್ನೇನಿಲ್ಲ. ಮೇನ್ ಆಗಿ ಮೂರಿದೆ. ಓಕೆ ಸರ್. ಸರ್ ನಿಮ್ಮೂರಿನ ಒಂದು ಜನ ನಿಮ್ಮ ಹತ್ರ ಬಂದು ಯಾವ ಸಮಸ್ಯೆ ಬಗ್ಗೆ ಅತಿ ಹೆಚ್ಚಾಗಿ ಹೇಳ್ಕೊತಾರೆ? ಪ್ರತಿಯೊಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಲಿ, ತಾಲೂಕು ಪಂಚಾಯತಿ ವ್ಯಾಪ್ತಿಲಿ, ಜಿಲ್ಲಾ ಪಂಚಾಯತಿಲಿ ವ್ಯಾಪ್ತಿಲಿ ಏನಿದೆ ಬಟ್ ನಮ್ಮ ಹತ್ರಕ್ಕೆ ಜಾಸ್ತಿ ಬರೋದು. ಹೌದು. ಗ್ರಾಮ ಪಂಚಾಯತಿ ಮುಂಬಾಗಿ ಇರೋದ್ರಿಂದ, ಖಂಡಿತವಾಗ್ಲೂ ಹೌದು, ಮುಂದ್ಗಡೆ ಇರೋದ್ರಿಂದ ಇಲ್ಲೇ ಸಿಗ್ತಾರಲ್ಲ, ಪಂಚಾಯತಿಗೆ ಬಂದರು ಮೆಂಬರೇ ಸಿಗ್ತಾರಲ್ಲ ಅಂದ್ಬಿಟ್ಟು ಪತ್ರಿಕೆ ಬರ್ತಾರೆ. ಅದರಲ್ಲಿ ಫುಲ್ ಎಲ್ಲ ಜವಾಬ್ದಾರಿ ನಮ್ದು. ಓಕೆ ಸರ್. ಅಂದ್ರೆ ಮೂಲಭೂತ ಸೌಕರ್ಯ ಕೊರತೆ ಏನಿದೆ ಅದನ್ನ ನಿವಾರಣೆ ಮಾಡ್ಕೊಡಿ ಮಾಡ್ಕೊಡಿ ಅಂತ ಬರ್ತಾರೆ. ಒಂದು ರೇಷನ್ ಕಾರ್ಡ್ ಇರ್ಬೋದು, ಒಂದು ಐಡೆಂಟಿ ಕಾರ್ಡ್ ಇರ್ಬೋದು, ಒಂದು ಅಕ್ಕಿ ಕೊಡದೆ ಇರ್ಬೋದು, ಒಂದು ಸಿಮೆಣ ಬಿಡದೆ ಇರ್ಬೋದು, ಬಟ್ ಒಂದು ಬೋರ್ವೆಲ್ ರಿಪೇರಿ ಇರ್ಬೋದು, ಒಂದು ವಾಟರ್ ಸಪ್ಲೈ ಬೀದಿ ದೀಪ ಇರ್ಬೋದು, ಬಟ್ ಎಲ್ಲ ಸಂಪರ್ಕವಾಗಿ ಮಾಡ್ತಾರೆ. ಏನೇ ಸಮಸ್ಯೆ ಇರೋ ಖಂಡಿತ ನೀವು ನಿಮ್ಮ ಹತ್ರನೇ ಬಂದು ಎಲ್ಲ ಹೇಳ್ಕೊಡ್ತಾರೆ. ಓಕೆ ಸರ್. ಅದೇ ರೀತಿ ತಾವು ಕೂಡ ಒಂದು ಸಮ್ಮತಿ ಒಪ್ಪಿಸಿ ಅವರಿಗೆ ಒಂದು ಒಳ್ಳೆ ಕೆಲಸಗಳನ್ನ ಮಾಡ್ಕೊಡ್ತೀವಿ. ಮಾಡ್ಕೊಡ್ತಾ ಇದ್ದೀನಿ. ಓಕೆ. ಒಂದು ವೈಐಪಿ ಇರ್ಬೋದು, ಒಂದು ವಿಡೋ ಪೆನ್ಷನ್ ಇರ್ಬೋದು, ಒಂದು ಗೊಡ ಉಂಟ್ಕಂದ್ ಇರ್ಬೋದು, ಬಟ್ ಎಲ್ಲ ತರಕವೇ ಸರ್. ಎಲ್ಲದಕ್ಕೂ ಮುಂದೆ ನಿಂತು ಕೆಲಸ ಮಾಡ್ತೀರಾ? ಅಟ್ ಪ್ರೆಸೆಂಟ್ ಒಂದು ಮನೆಗಳು ಎಷ್ಟು ಮನೆ ಸರ್ ಈ ಬಾರಿ? ಈ ಬಾರಿ ಮನೆ ನಮ್ಮ ಇದರ ಕ್ಯಾಸ್ಟ್ಗೆ ಐದು ಮನೆ. 21 ಮೆಂಬರು. 5 ಮನೆ ಯಾರು ಕೊಡೋದು ಯಾರು ಬಿಡೋದು? 21 ಮೆಂಬರ್ ಐದು ಮನೆ. ನಮ್ಮ ಜನರಲ್ಲು ಎಸ್ಸಿ ಎಸ್ಟಿ ಬೇಕಾದಷ್ಟಿದೆ. ಹೌದು, ಖಂಡಿತ. ಅವ್ರು ಕಟ್ಟೋರಿಲ್ಲ, ಯಾರು ಕಟ್ಟಲ್ಲ. ನಮ್ಮ ಜನರಲ್ ಬಂದಿದ್ದು 5 ಮನೆ, 21 ಜನ ಮೆಂಬರ್ ಇದ್ದೀವಿ. 21 ಜನ ಮೆಂಬರ್ಗೂ 5 ಮನೆ ಯಾರು ಕೊಡೋದು? ಯಾವ ರೀತಿ ಹಂಚಿದ್ರೆ ಸರ್ ಈಗ? ಯಾವ ರೀತಿ ಈಗ 4 ಜನ ಮೆಂಬರ್ ಕೂತ್ಕೊಂಡು ಒಬ್ಬ ಬಡನ ಆರಿಸಿ ಕೊಟ್ಟಿದ್ದೀವಿ. ಓಕೆ ಸರ್. ತೀರಾ ಕಡು ಬಡವರು ಒಂದು ಫಲಾನುಭವಿ ಅವನ್ನ ಗುರುತಿಸಿ ಕೊಟ್ಟಿದ್ದೀವಿ. ಮನೆ ಇಲ್ದಿದವ್ರಿಗೆ ನಾವು ಕೊಟ್ಟಿರೋದು, ಮನೆ ಇರೋರ್ಗಂತೂ ಕೊಟ್ಟಿಲ್ಲ. ತುಂಬಾ ಇಲ್ದಿದವ್ರಿಗೆ ಪಾಪ ಬಾಡಿಗೆ ಮನೇಲಿ ಇರೋವನ್ಗೆ ನಾವು ಕೊಟ್ಟಿರೋದು. ಓಕೆ ಸರ್. ಸರ್ ಪ್ರೆಸೆಂಟ್ ಒಂದು ಸರ್ಕಾರದಿಂದ ಅನುದಾನ ಅಂತ ಬಂದ್ರೆ ನೀವು ಮೊದಲು ಗ್ರಾಮದಲ್ಲಿ ಯಾವ ಕೆಲಸ ಮಾಡಿಸ್ತೀರಾ? ಎನ್ಆರ್ಐ ಕೆಲಸ. ಓಕೆ ಸರ್. ಅಂದ್ರೆ ಅದರಿಂದ ಏನು ಉಪಯೋಗ ಇದೆ ಅಂತ ಮಾಡಿಸ್ತೀರಾ ಸರ್? 4 ಜನ ಈಗ ಹೊರಗಡೆ ಕೂಲಿಗೆ ಹೋಗ್ತಾರೆ, ಹೊರಗಡೆ ಕೂಲಿಗೆ ಹೋದಾಗ ನಿಮ್ಮ ಗ್ರಾಮದಲ್ಲಿ ನಾವೇ ಕೆಲಸ ಕೊಟ್ಟಾಗ ಹೊರಗಡೆ ಸಂಪರ್ಕ ಕಮ್ಮಿ ಆಗುತ್ತೆ. ಹೌದು. ನಮ್ಮ ಗ್ರಾಮ ಅಭಿವೃದ್ಧಿ ಆಗುತ್ತೆ, ಒಳ್ಳೆ ಕೆಲಸಗಳು ಆಯ್ತಾವ, ಅದರಿಂದ ನಮ್ಮ ಗ್ರಾಮದಲ್ಲಿ ಎನ್ಆರ್ಐ ಕೆಲಸ ಮಾಡಿಸ್ತೀವಿ. ಓಕೆ ಸರ್, ತುಂಬಾ ಒಳ್ಳೆ ಯೋಜನೆ ಇದು. ಯಾಕಂತಂದ್ರೆ ಒಂದು ವಲಸೆ ಹೋಗುವಂತ ಒಂದು ಕಾರ್ಮಿಕರು ಏನಿದ್ದಾರೆ ಅವ್ರಿಗೆ ಇಲ್ಲೇ ಒಂದು ಕೆಲಸ ಕೊಟ್ರೆ ಮನೆಯವ್ರ ಜೊತೆ ಹೆಂಗೋ ಕೆಲಸ ಮಾಡ್ಕೊಂಡಿರ್ತಾರೆ, ಒಳ್ಳೆ ಸಂಬಳ ಕೂಡ ತಗೋಬಹುದು ಅಂತ ಹೇಳ್ತೀರಾ? ಓಕೆ ಸರ್. ಸರ್ ಪ್ರೆಸೆಂಟ್ ಒಂದು ಕುಡಿಯೋ ನೀರಿನ ಘಟಕ ಸ್ಥಾಪನೆ ಮಾಡಬೇಕು ಅಂತ, ಶುದ್ಧ ನೀರಿನ ಘಟಕ, ಅದನ್ನ ಮಾಡಬೇಕು ಅಂತ ಪ್ರತಿ ಪಂಚಾಯತ್ಲು ಅನ್ಕೋತಾ ಇದ್ದಾರೆ. ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲಿ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ? ಯಾವ ರೀತಿ ಒಂದು ಪ್ರಿಪರೇಷನ್ ಮಾಡ್ಕೊಂಡಿದ್ದೀರಾ ಅದಕ್ಕೆ? ಸರ್ ಈಗ ನಾವು ನಮ್ಮ ಊರು ಬಿಟ್ಟು ಹೋದ್ರ ನೀನು ಬೆಟ್ಟ ತನಕ ಇರ್ಬೋದು ಗೋಪಿನಾಥ, ನಮ್ಮ ಊರ್ಲಿ ವಾಟರ್ ಸಪ್ಲೈ ನೀರು ಸರ್ ಎಲ್ಲೂ ಬರಲ್ಲ, ಬಟ್ ನಮ್ಮ ನೀರಿಗಂತೂ ನಮ್ಮ ಇಲ್ಲಿ ಕೊರತೆ ಇಲ್ಲ, ಎಲ್ಲಾದ್ರೂ ಇಡ್ಬೋದು, ಏನೋ ಪ್ರಾಬ್ಲಮ್ ಏನಿಲ್ಲ, ಎಲ್ಲಾದ್ರೂ ಇಡ್ಬೋದು ಸರ್. ಓಕೆ ಸರ್. ನಿಮ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲಿ ಬೇಕಾದ್ರೂ ಇಡ್ಬೋದು, ನೀರಿಗೇನು ತೊಂದರೆ ಇಲ್ಲ. ಓಕೆ ಸರ್. ಸರ್ ಪ್ರೆಸೆಂಟ್ ಒಂದು ಈಗಿನ ಸಂದರ್ಭದಲ್ಲಿ ಒಂದು ಅಧ್ಯಕ್ಷ ಬಗ್ಗೆ ಆಗಿರ್ಬೋದು, ಪಿ ಡಿ ಒ ಬಗ್ಗೆ ಆಗಿರ್ಬೋದು, ನಿಮ್ಮ ವೈಯಕ್ತಿಕವಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ? ಏನ್ ಹೇಳಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಪಿ ಡಿ ಒ ಮತ್ತೆ ಅಧ್ಯಕ್ಷರಿರ್ಬೋದು, ಮೆಂಬರ್ ಇರ್ಬೋದು, ಉಪಾಧ್ಯಕ್ಷರಿರ್ಬೋದು, ಎಲ್ಲ ಅಣ್ಣ ಗ್ರಾಮಕ್ಕೆ ಒಳ್ಳೆ ಕೆಲಸ ಆಗ್ಬೇಕು. ಹೌದು, ಮುಖ್ಯವಾಗಿ ಗ್ರಾಮಕ್ಕೆ ಒಳ್ಳೆ ಕೆಲಸ ಆಗ್ಬೇಕು, ಜನ ನಮ್ಮನ್ನ ಬೈಬಾರದು. ಹೌದು. ಬಂದ್ ಗೆದ್ದು ಪ್ರತಿನಿಧಿಯಾಗಿ ಬಂದನ ಅವ್ನ್ ಮಾಡ್ಕೊಂಡು ಇವನ್ ಮಾಡ್ಕೊಂಡ್ ಅಣ್ಣವಾಗಿ ಅಣ್ಣ ತಮ್ಮನವರಾಗಿ ನಮ್ಮ ಪಂಚಾಯತಿ ಬಿಟ್ಟು ಮನೆ ಬಿಟ್ಟು ಪಂಚಾಯತಿಗೆ ಹೋದ ಅಂದಾಗ ನಾವು ಅಣ್ಣ ತಮ್ಮನವ್ರಿಗೆ ಕಾಮಗಾರಿನೇ ಆಗಲಿ ಪ್ರತಿಯೊಂದು ಆಗಲಿ ಅಣ್ಣ ತಮ್ಮನವ್ರ ಕೆಲಸ ನಡೆಸ್ಕೋಬಹುದು. ಓಕೆ ಸರ್. ಸರ್ ಪ್ರೆಸೆಂಟ್ ಅಂದ್ರೆ ಒಂದು ಎಲ್ಲರೂ ಒಂದು ಹೊಂದಾಣಿಕೆಯಿಂದ ಕೆಲಸ ಮಾಡಬೇಕು. ಹೊಂದಾಣಿಕೆಯಿಂದ. ಓಕೆ ಸರ್.
ಸರ್ ಪ್ರೆಸೆಂಟ್ ಈಗಿನ ಒಂದು ರಾಜಕೀಯಕ್ಕೆ ವಿದ್ಯಾರ್ಹತೆ ಬೇಕಾ ಬೇಡವಾ ಸರ್? ಬೇಕಲೇಬೇಕು ಸರ್, ರಾಜಕೀಯಕ್ಕೆ ವಿದ್ಯೆ ಇಲ್ಲದೆ ಆಗಲ್ಲ. ಏನಕ್ಕೋಸ್ಕರ ಬೇಕು ಅಂತ? ಅಟ್ಲೀಸ್ಟ್ ಒಂದು ಓದ ಬರವಣಿಗೆ ಸೈನ್ ಹಾಕೊಳ್ಳೋಕ್ಕೂ ಬೇಕು. ಹೌದು ಬೇಕು, ಒಂದು ಕನ್ನಡ ಬರೆಯೋಷ್ಟು ಬೇಕು. ಬೇಕು ಸರ್. ಓಕೆ ಸರ್. ಸರ್ ಪ್ರೆಸೆಂಟ್ ಒಂದು ಸ್ವಚ್ಛ ಭಾರತ ಅಭಿಯಾನದಲ್ಲಿ ಶೌಚಾಲಯಗಳು ಎಷ್ಟು ಕಂಪ್ಲೀಟ್ ಆಗಿದೆ ತಮ್ಮ ಗ್ರಾಮದಲ್ಲಿ? ಶೌಚಾಲಯ ಈಗ ನಮ್ಮ ವ್ಯಾಪ್ತಿಯಲ್ಲಿ ಬಂದದ್ದು ಒಂದು 600-700 ಸ್ವಚ್ಛ ಭಾರತ ಕಂಪ್ಲೀಟ್ ಆಗಿದೆ ಈಗ. 9 ತಿಂಗಳಲ್ಲಿ ಆಗಿದೆ. ಓಕೆ ಸರ್. ಸರ್ ಮುಂಬರುವಂತಹ ತಮ್ಮ ಅಧಿಕಾರಾವಧಿ ಕಂಪ್ಲೀಟ್ ಆಗೋಷ್ಟೊತ್ತಿಗೆ ಒಂದು 100% ಮಾಡಬೇಕು ಅಂತ ಆಸೆ ಇದೆ ತಮ್ಮ? ಆಸೆ ಇದೆ ಸರ್, ಆಸೆ ಇದೆ. ಓಕೆ ಸರ್. ಸರ್ ಪ್ರೆಸೆಂಟ್ ಈಗಿನ ಒಂದು ರಾಜಕೀಯಕ್ಕೆ ಯುವಕರು ಮುಂದೆ ಬರ್ತಾ ಇದ್ದಾರೆ, ಯುವಜನತೆ ಒಂದು ರಾಜಕೀಯದ ಕಡೆ ಹೆಚ್ಚಿನ ಒಲವು ತೋರಿಸ್ತಾ ಇದ್ದಾರೆ, ಅವ್ರಿಗೆ ನಿಮ್ಮ ಕಡೆಯಿಂದ ಏನೊಂದು ಬುದ್ಧಿ ಮಾತು ಹೇಳ್ತೀರಾ? ನಾವು ಹೇಳ್ತೀವಿ ನೋಡಪ್ಪ, ಬೇಡ್ರಿ ಒಳ್ಳೆ ತಂದಲ್ಲಿ ಹೋಗಿ, ನಮ್ಗೆ ಜನ ಸರಿಯಿಲ್ಲ, ಈಗಿರೋರು ಇನ್ನೊಂದು ಸತಿ ಇರಲ್ಲ, ಇನ್ನೊಂದು ಸತಿ ಇರೋರು ನಾವೇ ಇರಲ್ಲ, ನೀವು ಒಳ್ಳೆ ತಂದಲ್ಲಿ ಬನ್ನಿ, ಒಳ್ಳೆ ಬೆಳವಣಿಗೆ ಬೆಳೆಯಿರಿ, 400,000 ಒಳ್ಳೇದು ಮಾಡಿ, ನಮ್ಗೆ ದೇವ್ರು ಕಾಪಾಡ್ತಾನೆ. ದುಡ್ಡು ಸಾಚುವಿತ್ತಲ್ಲ, ಹಣ ಸಾಚುವಿತ್ತಲ್ಲ, ನಮ್ಗೆ ಮನುಷ್ಯ ಸಾಚುವಿತ್ತ, ನಾವು ಮಾಡ್ರ ಕಾಮಗಾರಿ ಸಾಚುವಿತ್ತು. ಖಂಡಿತವಾಗ್ಲೂ ಹೌದು. ಅದಕ್ಕೋಸ್ಕರ ನಮ್ಮನ್ನ ಇನ್ನೊಂದ್ ಸತಿ ಗುರುತಿ ಆಯ್ಕೆ ಮಾಡಬೇಕು, ತರಬೇಕು. ಖಂಡಿತವಾಗ್ಲೂ ಹೌದು ಸರ್. ಅಂತ ಜನನ ಆಯ್ಕೆ ಮಾಡಪ್ಪ, ಬೇಡ ಒಳ್ಳೆ ತಂದಲ್ಲಿ ಹೋಗಿ ಅಂತ ಹೇಳುವ. ಓಕೆ ಸರ್. ಅಂದ್ರೆ ಬಂದಂತ ಯುವಕರು ಒಂದು ವಿದ್ಯಾರ್ಹತೆ ಹೊಂದಿರಬೇಕು, ಹಾಗೆ ಗುರು ಹಿರಿಯರ ಹಿತವಚನ ಕೇಳಿಕೊಂಡು ಹಿರಿಯರ ಸಮ್ಮುಖದಲ್ಲಿ ಎಲ್ಲ ಒಂದು ಜನರು ಮಧ್ಯೆ ಇದ್ಕೊಂಡು ಅವ್ರಿಗೆ ಸ್ಪಂದಿಸ್ಕೊಂಡು ಒಳ್ಳೆ ಕೆಲಸ ಮಾಡಬೇಕು ಅಂತ. ಓಕೆ ಸರ್. ಸರ್ ಒಂದು ಸ್ವಚ್ಛತೆ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತಾರೆ ನಿಮ್ಮೂರ್ ಜನಕ್ಕೆ? ನಮ್ಮೂರ್ ಜನಕ್ಕೆ ಸ್ವಚ್ಛತೆ ಬಗ್ಗೆ, ನಮ್ಗೆ ಜಿಲ್ಲಾ ಪಂಚಾಯತಿ ತಾಲೂಕು ಪಂಚಾಯತಿ ಅನುದಾನ ಕಮ್ಮಿ. ಈಗ ನಾವು ಸಾಮಾಜಿಕ ಶೌಚಾಲಯ ನೀಡಮ ಅಂತ ಒಂದು ಶೌಚಾಲಯಕ್ಕೆ ನಾನೇ ಫಸ್ಟ್ ಮೀಟಿಂಗ್ ಅಲ್ಲೇ ಕೇಳಿದೆ ನಾನು. ಹೌದು, ಖಂಡಿತ ಒಳ್ಳೆ ಯೋಜನೆ ಅದು. ಫಸ್ಟ್ ಮೀಟಿಂಗ್ ಅಲ್ಲೇ ನಾನು ಕೇಳಿದೆ. ಕೇಳದಕ್ಕೆ ಅವರು, ನಾವು ಬೇಕಾದ್ರೆ ಶೌಚಾಲಯ ಕಟ್ಕೊಡ್ತೀನಿ, ವಾಟರ್ ಸಪ್ಲೈ ನೀವು ಮಾಡ್ಕೊಳ್ಳಿ ಅಂತ. ಅಲ್ಲ ಸರ್, ಒಬ್ಬನಿಗೆ ಅಪ್ಪನ ಉಡ್ಬಿಟ್ಟು ಇನ್ನೊಬ್ಬನಿಗೆ ಅಪ್ಪನ ಉಣ್ಣೋದು ಬೇಡ, ಮಾಡಾಗಿದ್ರೆ ಮಾಡಿ, ನಮ್ಮ ಅಮೌಂಟ್ ಪಂಚಾಯತಿ ಅಮೌಂಟ್ ಅನ್ನ ಬೇಕಾದ್ರೆ ನೀವು ಹಾಕಿ ಹಾಕ್ಬಿಟ್ಟು ಮಾಡಿ, ಒಳ್ಳೆ ಯೋಜನೆ ಮಾಡಿದೆ. ಎಲ್ಲ ನಮ್ಮ ಊರ ಒಳಗಡೆ ಇಂದು ಏರಿ ಮೇಲಕ್ಕೆಲ್ಲ ಹೋಗ್ತಾ ಇದಾರೆ. ಒಂದ್ 10 ಕಟ್ಟಿ, ಒಂದ್ 2 ಜಾಡ್ ಮರ, 3 ಮರ ಜಾಡ್ ಮರನ ತಂದಿರ್ಸು, ಅವ್ರಗ ಡೈಲಿ 2 ರೂಪಾಯಿ ನೇಮಿಸಿ, ಹೌದು, ಅವ್ರಗ ಸಂಬಳ ರೀತಿ ಫಿಕ್ಸ್ ಮಾಡಮ್ಮ ಮಾಡಿ ಅಂತ ನಾವು ಹೋರಾಟ ಮಾಡ್ತಾ ಇದ್ದೀವಿ ಸರ್. ಒಳ್ಳೆ ಯೋಜನೆ ಅದು, ಯಾಕೆಂತಂದ್ರೆ ಒಂದು ಸ್ವಚ್ಛತೆನ ಕಾಪಾಡಬಹುದು, ಹಾಗೆ ರೋಗ ದೂರ ಇರಬಹುದು, ಅವರು ಕೂಡ ಒಂಚೂರು ಸಂಪಾದನೆ ಅನ್ನೋದಾಗುತ್ತೆ, ಮತ್ತೆ ಸ್ವಚ್ಛತೆ ಅನ್ನೋದು ಮೇನ್ ಆಗಿ ಕಾಪಾಡಬಹುದು. ಮೇನ್ ಆಗಿ ನಮ್ಗೆ ವಾಟರ್ ಸಪ್ಲೈ ಬೇಕು. ಹೌದು, ವಾಟರ್ ಸಪ್ಲೈ ನಮ್ ಜಿಲ್ಲಾ ಪಂಚಾಯತಿ ಐತೆ, ನಮ್ ತಾ ಪಂಚಾಯತಿಲಿ ಅಂತೂ ಆಗಲ್ಲ, ನಮ್ ತಾಲೂಕ್ ಪಂಚಾಯತಿಲೂ ಆಗಲ್ಲ, ಜಿಲ್ಲಾ ಪಂಚಾಯತಿಲಿ ವಾಟರ್ ಸಪ್ಲೈ ಕೊಟ್ಟರೆ ನಾವು ಖಂಡಿತವಾಗೂ ನಾವು ಕಟ್ಟಿಸ್ಬೇಕು ಅಂತ ಒಂದು ಆಸೆ ಇದೆ ಸರ್. ಓಕೆ ಸರ್. ಅಂದ್ರೆ ಒಂದು ಒಳ್ಳೆ ಜನರ ಸೇವೆ ಮಾಡಬೇಕು ಅಂತ ತುಂಬಾ ಆಸೆ ಇದೆ ಸರ್. ಓಕೆ, ತುಂಬಾ ಆಸೆ ಸರ್. ಅಟ್ ಪ್ರೆಸೆಂಟ್ ತಮಗೆ ಟೋಟಲ್ ಆಗಿ ತಮ್ಮ ಪಂಚಾಯತಿಲಿ ಎಷ್ಟು ಜನ ಸದಸ್ಯರು ಇದ್ದಾರೆ? 29. 29 ಜನ ಇದ್ದಾರೆ ಸರ್. ನಿಮ್ಮನ್ನ ಬಿಟ್ಟು ಉಳಿದ 28 ಜನಕ್ಕೆ ಒಂದು ಅಭಿವೃದ್ಧಿ ಬಗ್ಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಈಗ ನನ್ನ ಅಭಿಪ್ರಾಯದಲ್ಲಿ ನಾನು ಹೇಳಿದೆ ನೋಡಪ್ಪ, ನಾವು ರಾಜಕೀಯದಲ್ಲಿ ಅಳಬರು, ಒಂದು 20-22 ವರ್ಷದಲ್ಲಿ ರಾಜಕೀಯ ಬಂದ, ನೀವು ಗೆದ್ದಿದ್ದಾರೆ ಇವಾಗ, ಇನ್ನೂ ಅಂತ ತಿಳ್ಕೊಂಡೋಗಿ ಜನ 4 ಜನಕ್ಕೆ ಒಳ್ಳೆ ಇರುತ್ತೋ ಅಂತ ಅನ್ಸ್ಕೊಳ್ಳಿ. ಹೌದು, ನಮ್ಗೇನು ಬೇಡ, ಅಲ್ಲಿ ರಾಜಕೀಯ ಗೆದ್ಬಿಟ್ಟು ನಮ್ಮ ಮಕ್ಕ ಮರಿ ಸಾಕೋದು ಬೇಕಾಗಿಲ್ಲ, ಭಗವಂತ ಕೊಡಬೇಕು, ನಾವು ಬದುಕಬೇಕು, ರಾಜಕೀಯದಲ್ಲಿ ಏನು ಸಾಧಿಸ್ಬಿಡ್ತಾರ. ಇವತ್ತಿನ ದಿವಸ ಮೊದಲು ಮಾಡ್ರಿದ್ರು, ಈಗ ಎಲ್ಲ ಕಂಪ್ಯೂಟರು. ಹೌದು ಸರ್. ಅಮುಕ ತಕ್ಷಣ ಡೆಲ್ಲಿಗೆ ಹೋಗುತ್ತ, ಅಲ್ಲಿಂದ ವೆರಿಫೈ ಕಳಿಸ್ತಾರ, ಅವೆಲ್ಲ ಬರ್ತಾವ. ಬ್ಯಾಡ, ಒಳ್ಳೆ ತಂದಲ್ಲಿ ಒಳ್ಳೆ ಒಂದು 4 ಜನ ಸರಿ ಅನ್ಬೇಕು, ಆ ರೀತಿ ಕೆಲಸ ಮಾಡ್ಕೋಬೇಕಪ್ಪ. ನಾವು ಕಟ್ಟಿರ ಗೊತ್ತಿರೋತ್ತ ನಾನು ಹೇಳ್ತಾ ಇರೋದು, ನಿಮ್ಗಂತೂ ಗೊತ್ತಿಲ್ಲ ಯಾಕೆ ಬೇಕು ಅಂತ ಎಲ್ಲ ಹೇಳ್ತೀವಿ ಸರ್. ನಮ್ಗೆ ಸಾಕಷ್ಟು ಹೇಳ್ತೀವಿ. ಅಂದ್ರೆ ಒಂದು ಸರ್ಕಾರದಿಂದ ಬರೋ ಸವಲತ್ತುಗಳನ್ನ ಎಲ್ಲರೂ ಸಮನಾಗಿ ಹಂಚ್ಕೊಂಡು ತೀರಾ ಫಲಾನುಭವಿಗಳಿದ್ದಾರೆ, ಕಡು ಬಡವರಿದ್ದಾರೆ, ಅವ್ರನ್ನ ಗುರುತಿಸಿಕೊಡ್ಬೇಕು. ಎಲ್ಲ ಒಂದು ಪಂಚಾಯತ್ ವ್ಯಾಪ್ತಿಯಲ್ಲಿ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಅಂತ. ನಮ್ಮ ಒಗ್ಗಟ್ಟಾಗಿ 21 ಜನ ಮೆಂಬರ್ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದೀವಿ. ಒಗ್ಗಟ್ಟಿ ನಮ್ಮ ಇಡೀ 1996 ಈ ವರ್ಷ ಆಗಿರೋ ಕಾಮಗಾರಿ ಯಾವ ವರ್ಷ ಆಗಿಲ್ಲ ಸರ್. ಓಕೆ ಸರ್. ಅಂದ್ರೆ ಒಂದು ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಒಂದು ಜನರಿಗೆ ಅನುಕೂಲ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸರ್ ಪ್ರೆಸೆಂಟ್ ತಮಗೆ ಒಂದು ಕೊನೆಯದಾಗಿ ಮತ್ತೊಂದು ಪ್ರಶ್ನೆ ಹೇಳಿ ಸರ್. ಸರ್ ಮೇಡಮ್ ಅವರು ತಾವು ಮೊದಲನೇ ಬಾರಿ ಬಂದು ಮೊದಲನೇ ಬಾರಿನೇ ಒಂದು 123 ಮತಗಳ ಅಂತರದಲ್ಲಿ ಗೆಲ್ಲಬೇಕು ಅಂತಂದ್ರೆ ತಮ್ಮವರನ್ನೊಂದು ಮತ ಬಾಂಧವರೇ ಕಾರಣ. ಅವರೆಲ್ಲರೂ ಒಂದು ಅಮೂಲ್ಯವಾದ ಮತಗಳನ್ನ ಹಾಕಿ ತಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ತಮ್ಮೂರಿನ ಜನಕ್ಕೆ ಒಂದು ಯಾವ ರೀತಿ ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀರಾ ತಾವು? ಸರ್ ನಾನು ಹೇಳಲಿಲ್ವಾ, ನನ್ನ ವಾರ್ಡ್ ಜನ, ನನ್ನ ಬಂಧುಗಳು ನನಗೆ ಸಾಕಾಗುವಷ್ಟು ಇಷ್ಟು ಜನ ನಿಂತು, ಇವ 650-8 ಜನ ನಿಂತು ನನ್ನ ಆಯ್ಕೆ ಮಾಡಿ ಕಳಿಸಿರೋ ಜನಕ್ಕೆ ಕೃತಜ್ಞತೆ ಸಲ್ಲಿಸಬೇಕು ಅಂತ ನನ್ನ ಆಸೆ. ಕೃತಜ್ಞತೆ ಹೇಳಕ್ ಇಷ್ಟಪಡ್ತೀರಾ? ಓಕೆ ಸರ್. ಅಂದ್ರೆ ಸರ್ಕಾರದಿಂದ ಬರೋ ಸವಲತ್ತುಗಳನ್ನ ನೇರವಾಗಿ ಜನರಿಗೆ ಮುಟ್ಟಿಸಿದ್ರೆ, ಒಂದು ಅಭಿವೃದ್ಧಿ ಕೆಲಸಗಳನ್ನ ಮಾಡೋದ್ರ ಮುಖಾಂತರ ಒಂದು ಧನ್ಯವಾದ ಹೇಳಕ್ ಇಷ್ಟಪಡ್ತೀರಾ? ಹೌದು ಸರ್. ಓಕೆ ಸರ್. ಸರ್ ಇದೇ ರೀತಿ ನಿಮ್ಮ ರಾಜಕೀಯ ಜೀವನ ಮುಂದೆ ಕೂಡ ಉತ್ತಮವಾಗಿರಲಿ. ನಿಮ್ಮ ಮುಂದೆ ಒಂದು ತಾಲೂಕು ಮಟ್ಟದಲ್ಲಿರ್ಬೋದು, ಜಿಲ್ಲಾ ಮಟ್ಟದಲ್ಲಿರ್ಬೋದು, ಅಲ್ಲೂ ಒಂದು ಕಾಂಪೀಟ್ ಮಾಡಿ ಜಯ ಗಳಿಸಿ ತಮ್ಮ ಗ್ರಾಮದ ಅಭಿವೃದ್ಧಿನ ಇನ್ನೂ ಉನ್ನತವಾಗಿ ಮಾಡಲಿ ಅಂತ ನಮ್ಮ ಕಡೆಯಿಂದ ಶುಭ ಕೋರ್ತಾ, ಇಷ್ಟು ಕಾಲ ನಮ್ಮ ಜೊತೆ ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು ಸರ್. ನಮಸ್ಕಾರ ಸರ್. ನಮಸ್ಕಾರ. ನಮಸ್ಕಾರ ಮೇಡಮ್.